नमस्कार अनुभव सरतमेलू कनडू टीचर यूट्यूब चानल आत्मीय स्वागत प्रिय व्यार्थी इवती वीडियो ना व्यवकलन ऐखोण अरे दशक रहीत व्यवकलन ऐडियो तमेलू तेजी ताव नम कनड आक्टिव टीचर यूट्यूब चानल सब्सक्रेबाला सब्सक्रेबू निम्ब स्ने वीडियो शेरमी अंत कौतनी प्रिय व्यार्थी इली व्यवकलन अंदा ना मोटमें मेलन संख्य संख्य ना कली अरे वजा अरे तेदाकलवा उदाहरण निम्हे तीन इोड़ी इरू व्यवकलन अंतमें ना मोट मदल मेलन संख्य संख्य वजा अरे कलियो तेदाको अंत हे नोड़ी इरू बॉल्वे हादू बॉल्वे अंतो बॉल्ली वो बॉल नानेनमती नहितन को बॉल को नर एस्ट बॉल उलित वे बॉल उलित अरे लखद उत्तर वो अंत अर्थवे ಹೌದಲ್ವಾ ಇದೇ ರೀತಿಯಾಗಿ ನಾವು ಇಲ್ಲಿ ಈ ಲೆಕ್ಕಗಳನ್ನು ಮಾಡೋಣ ಓಕೆನಾ ನೋಡೋಣ ಇಲ್ಲಿ ನೋಡಿ ಇದೇ ರೀತಿಯಾಗಿ ಇಲ್ಲಿ ನೋಡಿ ಇಲ್ಲಿ ಈಗಾಗಲೇ ಒಂದು ಮಾದರಿಯನ್ನು ಕೊಟ್ಟಿದ್ದಾರೆ 4 ರಲ್ಲಿ 2 ಹೋಯಿತು ಅಂದ್ರೆ 2 8 ರಲ್ಲಿ 6 ಹೋಯಿತು ಅಂದ್ರೆ 2 3 ರಲ್ಲಿ 1 ಹೋಯಿತು ಅಂದ್ರೆ 2 ಈ ರೀತಿಯಾಗಿ ಹೌದಲ್ವಾ ಇಲ್ಲಿ ನೋಡಿ 5 ಕೊಟ್ಟಿದ್ದಾರೆ 5 ರಲ್ಲಿ ಉದಾಹರಣೆಗಾಗಿ ಏನು ತಿಳ್ಕೊಳ್ಳೋಣ ನಾವು ಬಾಳೆಹಣ್ಣು ತಿಳ್ಕೊಳ್ಳೋಣ ಎಲ್ಲ ಲೆಕ್ಕಕ್ಕೆ ಬಾಳೆಹಣ್ಣುಗಳನ್ನು ತಿಳ್ಕೊಳ್ಳೋಣ ಓಕೆ 5 ಬಾಳೆಹಣ್ಣದಲ್ಲಿ 4 ಬಾಳೆಹಣ್ಣುಗಳನ್ನು ತಿಂದರೆ ಎಷ್ಟು ಬಾಳೆಹಣ್ಣು ಉಳಿತು 1 ಸರಿನಾ 7 ಬಾಳೆಹಣ್ಣುಗಳಲ್ಲಿ 3 ಬಾಳೆಹಣ್ಣು ತಿಂದರೆ ಎಷ್ಟು ಉಳಿತು 4 4 ಬಾಳೆಹಣ್ಣಲ್ಲಿ 2 ಬಾಳೆಹಣ್ಣು ತಿಂದರೆ ಎಷ್ಟು ಉಳಿತು 2 241 ಇನ್ನು ಈ 378 ಮೈನಸ್ ಅಂದ್ರೆ ವ್ಯವಕಲನ ವಜಾ ಬಾಕಿ ಅಂತಾನೂ ಕರೀತಾರೆ ಕಳೆಯುವುದು ಅಂತಾನೂ ಕರೀತಾರೆ 154 ಹೌದಲ್ವಾ ಈ ರೀತಿಯಾಗಿ ಇದಕ್ಕಿಂತ ಸುಲಭವಾಗಿ ನಿಮಗೆ ತಿಳಿಸ್ಕೊಡ್ತಾ ಇದೀನಿ ಈಗ ನಿಮಗೆ ಗೊತ್ತಾಗ್ತಾ ಇಲ್ಲ ಇದರಲ್ಲಿ ಇದು ಹೋಯಿತು ಇದರಲ್ಲಿ ಇದು ಹೋಯಿತು ಅಂದ್ರೆ ಎಷ್ಟು ಅಂತ ಇದು ನಿಮಗೆ ಕನ್ಫ್ಯೂಸ್ ಆಗ್ತಾ ಇದೆ ಅಂತ ತಿಳ್ಕೊಳ್ಳಿ ಹೌದಾ ಇಲ್ಲಿ 8 ಇದೆ ಇಲ್ಲಿ 4 ಇದೆ ಇಲ್ಲಿ ನೋಡಿ 8 ಇದೆ ಅಂದ್ರೆ ಇಲ್ಲಿ 8 ಗೆರೆಯನ್ನು ಹಾಕೊಳ್ಳೋಣ ನಾವು 1 2 3 4 5 6 7 8 8 ಗೆರೆ ಹಾಕಿದೀವಿ ಹೌದಾ ಇಲ್ಲಿ ಕೆಳಗಡೆ ಎಷ್ಟು ಇದೆ 4 ಇದೆ ಅಂದ್ರೆ ಇದರಲ್ಲಿ ನಾವು 4 ಗೆರೆಯನ್ನು ಕೆಡಿಸೋಣ ಹೌದಾ 4 ಗೆರೆಯನ್ನು ನಾವು ಕೆಡಿಸೋಣ 1 2 3 4 ಎಷ್ಟು ಗೆರೆ ಉಳಿತು ಇವಾಗ ಹಾ ಹೇಳಿ ಸರಿಯಾಗಿದೆ 4 ಗೆರೆ ಉಳಿತು ಅಂದ್ರೆ ಇಲ್ಲಿ 4 ಅನ್ನು ಬರೆಯೋಣ ಅದೇ ರೀತಿಯಾಗಿ ಇಲ್ಲಿ 7 ಇದೆ ಇಲ್ಲಿ 5 ಇದೆ ಅವಾಗ ಏನು ಮಾಡೋದು ಮತ್ತೆ ನಾವು 7 ಗೆರೆಯನ್ನು ಹಾಕೋಣ 4 ಇದೆ ಆಲ್ರೆಡಿ ಇಲ್ಲಿ 5 6 7 7 ಗೆರೆ ಆಯಿತು ಹೌದಾ 7 ರಲ್ಲಿ ಎಷ್ಟು ತೆಗಿಬೇಕು ನಾವು 3 ಅನ್ನು ತೆಗಿಬೇಕು 3 ಗೆರೆ ತೆಗೆಯೋಣ 1 2 3 ಗೆರೆ ತೆಗೆದ್ವಿ ಎಷ್ಟು ಉಳಿತು 4 ಉಳಿತು ಇದು 4 ಹೀಗೂ ಲೆಕ್ಕವನ್ನು ನಾವು ಫಾಸ್ಟ್ ಆಗಿ ಅತಿ ವೇಗವಾಗಿ ಮಾಡಬಹುದು ಆಮೇಲೆ 3 ರಲ್ಲಿ 1 ತಗದ್ರೆ ಅಂದ್ರೆ 3 ಬಾಳೆಹಣ್ಣಲ್ಲಿ 1 ಬಾಳೆಹಣ್ಣು ತಿಂದ್ರೆ 2 ಬಾಳೆಹಣ್ಣು ಉಳಿತು 244 ಇದೇ ರೀತಿಯಾಗಿ 7 7 ರಲ್ಲಿ 2 ಹೋಯಿತು ಅಂದ್ರೆ ಎಷ್ಟು 5 8 ರಲ್ಲಿ 5 ಹೋಯಿತು ಅಂದ್ರೆ 3 4 ರಲ್ಲಿ 3 ಹೋಯಿತು ಅಂದ್ರೆ 1 135 ಹೌದಲ್ವಾ ಇಲ್ಲಿ ನೋಡಿ 8 ರಲ್ಲಿ 2 ಹೋಯಿತು ಅಂದ್ರೆ 6 9 ರಲ್ಲಿ 5 ಹೋಯಿತು ಅಂದ್ರೆ 4 3 ರಲ್ಲಿ 1 ಹೋಯಿತು ಅಂದ್ರೆ 2 246 7 ರಲ್ಲಿ 4 ಹೋಯಿತು ಅಂದ್ರೆ 3 5 ರಲ್ಲಿ 3 ಹೋಯಿತು ಅಂದ್ರೆ 2 4 ರಲ್ಲಿ 1 ಹೋಯಿತು ಅಂದ್ರೆ 3 ಹೌದಲ್ವಾ 323 ಇಲ್ಲಿ 0 0 0 0 0 0 5 ರಲ್ಲಿ 2 ಇದ್ದರೆ 3 ಹೌದಲ್ವಾ ಇಲ್ಲಿ 7 ರಲ್ಲಿ 5 ಹೋಯಿತು ಅಂದ್ರೆ ಎಷ್ಟು 2 8 ರಲ್ಲಿ 0 ಹೋಯಿತು ಅಂದ್ರೆ 8 ರಲ್ಲಿ ಹಾ ಇಲ್ಲಿ ಸಮಸ್ಯೆ ಬಂತಲ್ವಾ ಇಲ್ಲಿ 8 ಗೆರೆಯನ್ನು ಹಾಕ್ರಿ ಹೌದಾ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ 8 ಗೆರೆಯನ್ನು ಹಾಕ್ರಿ
ಎಂಟಿಗೆರೆ ಹಾಕಿ ನಾಲ್ಕಿದೆ ಆಲ್ರೆಡಿ, ಐದು ಆರು ಏಳು ಎಂಟು ಹೌದಲ್ವಾ. ಇಲ್ಲಿ ಏನಾಯಿತು, ಕೆಳಗಡೆ ಸೊನ್ನೆ ಇದೆ ಅಂದರೆ ಸೊನ್ನೆ ಏನು ಅಳಕ್ಸೋದೇ ಇಲ್ಲ ನಾವು ಇದು ಈ ಗೆರೆಯಲ್ಲಿ. ಎಷ್ಟು ಉಳಿತು ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಎಂಟಕ್ಕೆ ಎಂಟು ಉಳಿತು, ಎಂಟೇ ಬರೆಯೋಣ ಹೌದಲ್ವಾ. ಎರಡರಲ್ಲಿ ಒಂದು ಹೋಯಿತು ಅಂದರೆ ಒಂದು, ಒಂದರ ಎಂಬತ್ತೆರಡು. ಇನ್ನು ಮುಂದಿನ ಲೆಕ್ಕ, ಎಂಟರಲ್ಲಿ ಎರಡು ಹೋಯಿತು ಅಂದರೆ ಆರು, ಏಳರಲ್ಲಿ ಆರು ಹೋಯಿತು ಅಂದರೆ ಒಂದು, ಮೂರರಲ್ಲಿ ಒಂದು ಹೋಯಿತು ಅಂದರೆ ಎರಡು, ಎರಡು ನೂರ ಹದಿನಾರು. ಒಂಬತ್ತರಲ್ಲಿ ನಾಲ್ಕು ಹೋಯಿತು ಅಂದರೆ ಐದು, ಏಳರಲ್ಲಿ ಮೂರು ಹೋದರೆ ನಾಲ್ಕು, ನಾಲ್ಕರಲ್ಲಿ ಒಂದು ಹೋದರೆ ಮೂರು, ಐದರಲ್ಲಿ ಎರಡರಲ್ಲಿ ಒಂದು ಹೋದರೆ ಒಂದು, ಐದರಲ್ಲಿ ನಾಲ್ಕು ಹೋಯಿತು ಅಂದರೆ ಒಂದು, ಮೂರರಲ್ಲಿ ಒಂದು ಹೋಯಿತು ಅಂದರೆ ಎರಡು, ಎರಡು ನೂರ ಹನ್ನೊಂದು ಹೌದಲ್ವಾ. ಎಂಟರಲ್ಲಿ ಆರು ಹೋಯಿತು ಅಂದರೆ ಎರಡು, ಮೂರರಲ್ಲಿ ಒಂದು ಹೋಯಿತು ಅಂದರೆ ಎರಡು, ನಾಲ್ಕರಲ್ಲಿ ಒಂದು ಹೋಯಿತು ಅಂದರೆ ಮೂರು, ಮೂರರ ಇಪ್ಪತ್ತೆರಡು ಹೌದಲ್ವಾ. ಆಮೇಲೆ ಏಳರಲ್ಲಿ ಆರು ಹೋಯಿತು ಅಂದರೆ ಒಂದು, ಮೂರರಲ್ಲಿ ಒಂದು ಹೋಯಿತು ಅಂದರೆ ಎರಡು, ಐದರಲ್ಲಿ ಎರಡು ಹೋಯಿತು ಅಂದರೆ ಮೂರು, ಮೂರರ ಇಪ್ಪತ್ತೊಂದು. ಎಂಟರಲ್ಲಿ ನಾಲ್ಕು ಹೋಯಿತು ಅಂದರೆ ನಾಲ್ಕು, ಆರರಲ್ಲಿ ಮೂರು ಹೋಯಿತು ಅಂದರೆ ಮೂರು, ನಾಲ್ಕರಲ್ಲಿ ಎರಡು ಹೋಯಿತು ಅಂದರೆ ಎರಡು, ಎರಡು ನೂರ ಮೂವತ್ತ್ನಾಲ್ಕು ಬಂತು ಉತ್ತರ. ಎಂಟರಲ್ಲಿ ಆರು ಹೋಯಿತು ಅಂದರೆ ಎರಡು, ಒಂಬತ್ತರಲ್ಲಿ ಐದು ಹೋಯಿತು ಅಂದರೆ ನಾಲ್ಕು, ನಾಲ್ಕರಲ್ಲಿ ಎರಡು ಹೋಯಿತು ಅಂದರೆ ಎರಡು, ಎರಡು ನೂರ ನಲವತ್ತೆರಡು. ಕೊನೆಯ ಪ್ರಶ್ನೆ, ಕೊನೆಯ ಲೆಕ್ಕ, ಐದರಲ್ಲಿ ನಾಲ್ಕು ಹೋಯಿತು ಅಂದರೆ ಒಂದುಳಿತು, ಮೂರರಲ್ಲಿ ಎರಡು ಹೋಯಿತು ಅಂದರೆ ಒಂದುಳಿತು, ಎರಡರ ಸಾರಿ ಮೂರರಲ್ಲಿ ಒಂದು ಹೋಯಿತು ಅಂದರೆ ಎಷ್ಟು ಉಳಿತು, ಎರಡು ಉಳಿತು, ಎರಡು ನೂರ ಹನ್ನೊಂದು. ಈ ರೀತಿಯಾಗಿ ವಿದ್ಯಾರ್ಥಿಗಳೇ ನಾವು ಲೆಕ್ಕವನ್ನು ಮಾಡಬೇಕು. ಇದು ಸಂಕಲನ ಅಲ್ಲ, ವ್ಯವಕರಣದ ಲೆಕ್ಕಗಳು, ಅದು ದಶಕರಹಿತ ಹೌದಾ. ಕೈಲೆ ಅಂತ ಕರಿತೀವಲ್ಲ ನಾವು, ಕೈಲೆ ಇಲ್ಲ ಇದಕ್ಕೆ, ಯಾವುದಕ್ಕೂ ಕೈಲೆ ಇಲ್ಲ. ಅದೇ ಸಿಂಪಲ್ ಆಗಿದೆ ಲೆಕ್ಕಗಳು, ಇದೇ ರೀತಿಯಾಗಿ ಲೆಕ್ಕಗಳನ್ನು ಮಾಡ್ತಾ ಇರಬೇಕು. ಸರಿ, ಈ ರೀತಿಯಾಗಿ ನಾನು ಹೊಸ ಹೊಸ ವಿಡಿಯೋಗಳನ್ನು ತಮ್ಮೆಲ್ಲರಿಗೂ ತರ್ತಾ ಇರ್ತೀನಿ. ತಾವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೆ ವಿಡಿಯೋಗಳನ್ನು ಶೇರ್ ಮಾಡ್ತಾ ಇರಿ.